ಹೊಸಕೋಟೆಯ ನಂದಗುಡಿಯಲ್ಲಿ ಬಿಜೆಪಿ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ನಡೆಸಿದ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾ ಕೆ ಸುಧಾಕರ್ ನೇತೃತ್ವದಲ್ಲಿ ನಂದಗುಡಿ ಹೋಬಳಿಯ ಬೂತ್ ಮಟ್ಟದ ನೂರಾರು ಕಾರ್ಯಕರ್ತರು ಭಾಗಿ. ಕಾರ್ಯಕರ್ತರನ್ನು ಉದ್ದೇಶಿಸಿ ಅಭ್ಯರ್ಥಿ ಡಾ ಕೆ ಸುಧಾಕರ್ ಮಾತನಾಡಿ, ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು. ಇದು ಕೇವಲ ಚಿಕ್ಕಬಳ್ಳಾಪುರದ ಚುನಾವಣೆಯಲ್ಲ, ದೇಶದ ಚುನಾವಣೆ. ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ಹೋಗಿ ಗುಂಡು ಹಾರಿಸಿ ಬರುವ ತಾಕತ್ತು ಭಾರತಕ್ಕಿದೆ, ನರೇಂದ್ರ ಮೋದಿಗೆ ಇದೆ. ಈ ಚುನಾವಣೆ ದೇಶದ ಚುನಾವಣೆ, ದೇಶ ರಕ್ಷಣೆಯ ಚುನಾವಣೆ. ದೇಶ ಪ್ರಧಾನಿಯೊಬ್ಬರು ವಿದ್ಯಾರ್ಥಿಗಳ ಬಗ್ಗೆ ಪರೀಕ್ಷೆ ಚೆನ್ನಾಗಿ ಬರೆಯಲು ಕಾಳಜಿ ಮಾಡುತ್ತಾರೆ. ಬೇಟಿ ಬಚಾವೋ ಬೇಟಿ ಪಡಾವೋ ಈ ಯೋಜನೆ ಮಾಡಿದ್ದು ಮೋದಿ. ಕಿಸಾನ್ ಸನ್ಮಾನ್ ಯೋಜನೆ ಜಾರಿಗೆ ತಂದಿದ್ರೆ ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಣವನ್ನ ಕೊಡದೇ ಕಿತ್ತುಕೊಳ್ಳುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು. ಸಾಮಾನ್ಯ ಚುನಾವಣೆ ಅಲ್ಲ, ಅಥವಾ ಏನೋ ನನ್ನ ಅಭ್ಯರ್ಥಿಯಾಗಿದೆ, ನಮ್ಮ ಎಂಟಿಬಿ ನಾಗರಾಜ್ ಗೋಕುಲ ಕಾಪಾಡಿ, ಇವೆಲ್ಲವೂ ಹೌದು. ಆದರೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಇದು ದೇಶದ ಚುನಾವಣೆ, ದೇಶವನ್ನ ರಕ್ಷಣೆ ಮಾಡುವಂತ ಚುನಾವಣೆ. ಭಾರತ ದೇಶವನ್ನ ಇಡೀ ವಿಶ್ವದಲ್ಲಿ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂತ ದೇಶವನ್ನ ಮಾಡಲಿಕ್ಕೆ ನಡೀತಾ ಇರತಕ್ಕಂತ ಚುನಾವಣೆ. ಇವತ್ತು ಇದನ್ನೆಲ್ಲ ಕೂಡ ಸಾಕಾರಗೊಳಿಸಲಿಕ್ಕೆ ಯಾರು ಪ್ರಧಾನಮಂತ್ರಿ ಆಗಬೇಕು, ಯಾರು ಪ್ರಧಾನಮಂತ್ರಿ ಆಗಬೇಕು ಈ ದೇಶದಲ್ಲಿ? ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕು, ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬೇಕು. ವಿಶ್ವ ನಾಯಕರು ವಿಶ್ವ ನಾವು ಪ್ರಚಾರ ಮಾಡ್ತಕ್ಕಂತ 2004 ಕೂಡ ನಾವು ಸತತವಾಗಿ ನಾವು 6 ಚುನಾವಣೆಗಳಲ್ಲಿ ಇದೇ ರೀತಿ ನಾವು ಪ್ರಚಾರ ಮಾಡಿದ್ದೇವೆ. ಇವತ್ತು ಕೂಡ ಅದೇ ರೀತಿಯಾಗಿ ನಾನು ಗ್ರಾಮೀಣ ಸಂಸ್ಥೆಯಲ್ಲಿ